Students, we are in session number 20. In this session, we are learning about what are the characteristic of infant. So as we know, earlier session we have seen what are the different factors influencing postnatal life adjustment and what are the adjustment of the infancy, etc. So in this session we are learning about what are the characteristics of infant. So means to understand what is the development of the infant or what are the important development happened during the infancy period, it is important to know the characteristic of infant so that the caregiver or the mother has in the condition to give a proper look of a caregiver or parents has to understand this development or what are the different changes happen in the children, so it will helpful for their upbringing of the child. So ee vandu session alli now maguvana ondishtu guna lakshanagalu eno saishavasthayalli iruvanta guna lakshanagalu eno matte adu yava reethi vikasada mele prabhava biruthe anta artha maadkotta idivu ee makkala ondu guna lakshana tilkolodrinda avara ondu belavanige ಒಂದು ಸಾಮಾನ್ಯ ರೀತಿಯಲ್ಲಿ ನಡೀತಾ ಇದೆಯೋ ಇಲ್ವೋ ಅಥವಾ ಬೆಳವಣಿಗೆಯಲ್ಲಿ ಏನಾದರೂ ಸಮಸ್ಯೆಗಳಾಗಿದೆಯೋ ಸೊ ಅದನ್ನು ಯಾವ ರೀತಿ ಸರಿ ಮಾಡ್ಬೋದು ಅನ್ನೋದೆಲ್ಲನೂ ಅರ್ಥ ಮಾಡ್ಕೋಬೇಕಾಗಿತ್ತು ಅಂದಾಗ ನಮಗೆ ಆ ಒಂದು ಮಗುವಿನ ಲಕ್ಷಣಗಳನ್ನು ಕುರಿತು ಅರ್ಥ ಮಾಡ್ಕೊಳ್ಳೋದು ಅವಶ್ಯಕತೆ. ಸ್ಟೂಡೆಂಟ್, ಇನ್ 20th ಸೆಷನ್ ವಿ ವಿಲ್ ಸಿ ವಾಟ್ ಆರ್ ದ ಫಿಸಿಕಲ್ ಕ್ಯಾರೆಕ್ಟರಿಸ್ಟಿಕ್ ಆಫ್ ದ ಇನ್ಫ್ಯಾಂಟ್ಸ್. ಸೊ ಇನ್ಫ್ಯಾಂಟ್ ಡಿಫರ್ ಡಿಗ್ರೇಟ್ಲಿ ಇನ್ ಅಪಿಯರೆನ್ಸ್ ಆ್ಯಂಡ್ physiological functions at birth and their early adjustment after the birth. At birth, average infant weighs 7.5 pounds and measure 19.5 inches in length. Weight in relation to height is less at birth because of according to the principles of principle or law of development, that is cephalocaudal principle. Boys are slightly longer and heavier than girls. So in the infancy period, there are certain characteristics that make the infant unique. So what are those characteristic or what are their infantile features? Means the muscles of the newborn infants are soft, small and controlled. The bones are soft and flexible. The skin is soft and often blotchy and the flesh is firm and elastic. The fuzzy hair covering the body keep the fetus warm and give a vernix, something to adhere to. And the eyes are grayish blue or dark and always swollen and red spotches on white of eye, and also sometimes the eyes may be crossed because the eye development is not fully complete at birth. After 3 months the development of the eye will be completed. Mouth is tiny, jaw and chin puffy, cheeks and short tongue, and the lips are dry. Nose is short, flat, to make a nursing easy. So all these features are infantile features, we call it. These are there in the infants during this first or infancy period. So all this shows that whether the infant is adjusting with environment or not. This will after 15 days or after 1 month of period, all these infantile features will start to change. So even though session alli now shishuvina athva hasuleya yenenu lakshanagalu irutte annadanna na nodta idivu. So adralli ಮೊದಲನೇದಾಗಿ ಈ ಒಂದು ಅವಧಿಯಲ್ಲಿ ಮಕ್ಕಳ ಒಂದು ಮಾಂಸಖಂಡಗಳು ಬಹಳ ಮೃದುವಾಗಿ ಮತ್ತು ಸಣ್ಣದಾಗಿ ಮತ್ತು ಒಂದು ಅನಿಯಂತ್ರಣದಿಂದ ಕೂಡಿರ್ತವ. ಮತ್ತೆ ಎಲುಬುಗಳು ಬಹಳ ಮೃದುವಾಗಿ ಮತ್ತು ಯಾವ್ದು ರೀತಿ ಬೇಕಾದರೂ ಒಂದು ಚಲನೆ ಮಾಡುವಂತ ಸಾಮರ್ಥ್ಯವನ್ನ ಹೊಂದಿರ್ತಾವ. ದ ಸ್ಕಿನ್, ಅದು ಮಗುವಿನ ಒಂದು ಚರ್ಮ ಯಾವಾಗಲೂ ಮೃದುವಾಗಿರುತ್ತೆ. ಮತ್ತು ಚರ್ಮದ ಮೇಲೆ ಇರುವಂಥ ಕೂದಲುಗಳು ಏನಿರುತ್ತಲ್ಲ, ಅದು ಹೆಚ್ಚು ಕೂದಲುಗಳಿರುತ್ತೆ. ಆ ಕೂದಲುಗಳು ಮಗುವಿನನ್ನು ಬೆಚ್ಚಗೆ ಇಡಲು ಸಹಾಯ ಮಾಡುತ್ತವೆ. ಆಮೇಲೆ ಕಣ್ಣಿನ ಬೆಳವಣಿಗೆ ಅಥವಾ ಕಣ್ಣಿನ ಒಂದು ಶ್ರವಣ ಬೆಳವಣಿಗೆ ಇನ್ನೂ ಕಂಪ್ಲೀಟ್ ಆಗಿರಲ್ಲ. ಸೊ ಹಾಗಾಗಿ 2-3 ತಿಂಗಳ ಒಳಗಡೆ ಕಂಪ್ಲೀಟ್ ಆಗುತ್ತೆ. ಬಟ್ ನೋಡೋಕ್ಕೆ ಕಣ್ಣುಗಳು ಒಂದು ಸ್ವಲ್ಪ ಬೂದು ಬಣ್ಣದಿಂದ ಕೂಡಿರ್ತವೆ, ಉಬ್ಬಿದಂಗೆ ಇರುತ್ತವೆ ಯಾವಾಗ ಕಣ್ಣುಗಳು. ಮತ್ತು ಬಾಯಿ, ಚಿಕ್ಕದಾದ ಬಾಯಿ ಮತ್ತು ಒಂದು ಚಿಕ್ಕದಾದ ಏನು ದವಡೆ ಅವೆಲ್ಲ ಮುಖಾಂತರ ಮಗು ಸಣ್ಣದಾದಂಥ ಒಂದು ಫೇಶಿಯಲ್ ಫೀಚರ್ಸ್ ಅಥವಾ ಸಣ್ಣದಾದ ಮುಖ ಚೇರೆಯನ್ನ ಹೊಂದಿರುತ್ತೆ. ಮತ್ತು ಮಗುವಿನ ಮೂಗು ಶಾರ್ಟ್, ಚಿಕ್ಕದಾಗಿ ಮತ್ತು ಇರುತ್ತೆ ಮತ್ತು ಅದು ಫ್ಲ್ಯಾಟ್ ಆಗಿರುತ್ತೆ. ಅದು ಇದರಿಂದ ಮಗು ಹಾಲುಣಿಸೋ ಉಣ್ಣೋದಕ್ಕೆ ಸಹಾಯ ಆಗುವಂಥ ರೀತಿಯಲ್ಲಿ ಇರುತ್ತೆ.
ಸೊ ಫಿಸಿಯೋಲಾಜಿಕಲ್ ಫಂಕ್ಷನ್ಸ್ ಯಾವ್ಯಾವ ಅಂತ ನೋಡೋಣ. ಅಂದರೆ ವಾಟ್ ಆರ್ ದ ಫಿಸಿಯೋಲಾಜಿಕಲ್ ಫಂಕ್ಷನ್ಸ್ ಆಫ್ ದ ಇನ್ಫೆಂಟ್ ಮೀನ್ಸ್ ಬಿಕಾಸ್ ಆಫ್ ದ ಅನ್ಡೆವಲಪ್ಡ್ ಸ್ಟೇಟ್ ಆಫ್ ಆಟೋನಮಿಕ್ ನರ್ವಸ್ ಸಿಸ್ಟಮ್ ದ ಇನ್ಫೆಂಟ್ ಈಸ್ ಅನೇಬಲ್ ಟು ಮೇಂಟೈನ್ ದ ಹೋಮಿಯೋಸ್ಟೇಸಿಸ್ ಮೀನ್ಸ್ ದ ಬಾಡಿ ಬ್ಯಾಲೆನ್ಸ್ ಆರ್ ಹೋಮ್ ಬ್ಯಾಲೆನ್ಸ್ ಆಫ್ ದ ಬಾಡಿ. ಸೊ ಆಸ್ ವಿ ನೋ ಹೋಮ್ ಆಟೋನಮಿಕ್ ನರ್ವಸ್ ಸಿಸ್ಟಮ್ ಈಸ್ ರೆಸ್ಪಾನ್ಸಿಬಲ್ ಫಾರ್ ದ ಕ್ಯಾರಿಂಗ್ ಆಫ್ ಸಮ್ ಆಫ್ ದ ಮೇಜರ್ ಆಕ್ಟಿವಿಟೀಸ್ ಆಫ್ ದ ಬಾಡಿ, ದಟ್ ಈಸ್ ಹಾರ್ಟ್ ಬೀಟ್, ಲಂಗ್ಸ್ ಫಂಕ್ಷನಿಂಗ್, ಕಿಡ್ನಿ ಫಂಕ್ಷನಿಂಗ್, ಆಲ್ ದೀಸ್ ವಿಲ್ ಕ್ಯಾರಿಡ್ ಔಟ್ ವಿತ್ ದ ಆಟೋನಮಿಕ್ ನರ್ವಸ್ ಸಿಸ್ಟಮ್ ದಟ್ ಈಸ್ ಇನ್ ಇನ್ ದ ಅನ್ಡೆವಲಪ್ಡ್ ಸ್ಟೇಟ್ ಎಟ್ ದ ಟೈಮ್ ಆಫ್ ಬರ್ತ್. ಇಟ್ ಟೇಕ್ಸ್ ಸರ್ಟನ್ ಟೈಮ್ ಟು ಸೆಟಲ್ ಡೌನ್. ಬಿಕಾಸ್ ಆಫ್ ದಿಸ್ ದ ಇನ್ಫೆಂಟ್ ಈಸ್ ಅನೇಬಲ್ ಟು ಮೇಂಟೈನ್ ದ ಹೋಮಿಯೋಸ್ಟೆಸಿಸ್. ಸೊ ವಿತ್ ದ ಬರ್ತ್ ಕ್ರೈ ದ ಲಂಗ್ಸ್ ಆರ್ ಇನ್ಫ್ಲೇಟೆಡ್ ಆ್ಯಂಡ್ ರೆಸ್ಪಿರೇಷನ್ ಬಿಗಿನ್ಸ್. ಸೊ ಫಸ್ಟ್ ಕ್ರೈ ಆಫ್ ದ ಇನ್ಫೆಂಟ್ ವಿಲ್ ಹೆಲ್ಪ್ ದ ಲಂಗ್ಸ್ ಟು ಇನ್ಫ್ಲೇಟ್ ಆ್ಯಂಡ್ ಥ್ರೂ ದಟ್ ದ ರೆಸ್ಪಿರೇಷನ್ ಆಫ್ ದ ಇನ್ಫೆಂಟ್ ಬಿಗಿನ್ಸ್. ದ ರೆಸ್ಪಿರೇಷನ್ ರೇಟ್ ಎಟ್ ಫಸ್ಟ್ ranges from 40 to 45 breathing movements per minute. So after, by the end of first week, it drops approximately to 35 per minutes and is more stable. The respiration rate is high at the time of birth, that is 40 to 45, but after 1 week of birth, it comes around the 35 per minute. ಒಂದು ದೈಹಿಕ ಚಟುವಟಿಕೆಗಳನ್ನು ನಾವು ನೋಡ್ತಾ ಹೋದಾಗ ಯಾವ ರೀತಿ ದೈಹಿಕ ಬದಲಾವಣೆಗಳು ಅಥವಾ ಶಾರೀರಿಕ ಬದಲಾವಣೆಗಳು ಆಗ್ತಾ ಇರುತ್ತಂದಾಗ ನಾವು ಒಂದು ಸ್ವಾಯತ್ತ ನರ ವ್ಯವಸ್ಥೆ ಇನ್ನೂ ಬೆಳವಣಿಗೆ ಕಂಪ್ಲೀಟ್ ಆಗಿರಲ್ಲ, ಬೆಳವಣಿಗೆ ನಡೀತಾ ಇರೋದ್ರಿಂದ ಸ್ವಾಯತ್ತ ನರ ವ್ಯವಸ್ಥೆನೇ ದೇಹದ ಒಂದು ಸಮತೋಲನ ಸ್ಥಿತಿಯನ್ನು ಕಾಪಾಡುತ್ತೆ. ಆ ಸಮತೋಲನ ಸ್ಥಿತಿ ಕಾಪಾಡೋದು ಇನ್ನೂ ಬೆಳವಣಿಗೆ ಹಂತದಲ್ಲಿರೋದ್ರಿಂದ ಮಕ್ಕಳು ಈ ಅವಧಿಯಲ್ಲಿ ಒಂದಿಷ್ಟು ಅಸಮತೋಲನವನ್ನು ಅನುಭವಿಸ್ತಾರೆ. ಮೊದಲನೇ ಅಳು ಮಗುವಿನದ್ದು ಏನಿರುತ್ತಲ್ಲ ಅದು ಅದಕ್ಕೆ ಉಸಿರಾಟ ಕ್ರಿಯೆಗೆ ಸಹಾಯ ಮಾಡುತ್ತೆ. ಮತ್ತೆ ಮೊದಲು ಮಕ್ಕಳ ಒಂದು ಉಸಿರಾಟದ ಕ್ರಿಯೆ ಏನಿರುತ್ತಲ್ಲ 40-45 ನಿಮಿಷಕ್ಕೆ ಉಸಿರಾಟದ ಕ್ರಿಯೆ ಒಂದು ಅಂತರ ಇದ್ರೆ ಬರ್ತಾ ಬರ್ತಾ ಏನಾಗುತ್ತೆ 35 ನಿಮಿಷಕ್ಕೆ ಅದು ಬಂದಿಡುತ್ತೆ ಮತ್ತು ಸ್ಥಿರವಾಗಿ ಆಗ್ಬಿಡುತ್ತೆ. ಸೊ ಸಮಟೈಮ್ಸ್ ನಿಯೋನೆಟಲ್ ಹಾರ್ಟ್ ಬೀಟ್ ಈಸ್ ಮೋರ್ ರ್ಯಾಪಿಡ್ ದೆನ್ ದಟ್ ಆಫ್ ಅಡಲ್ಟ್ ಬಿಕಾಸ್ ದ ಇನ್ಫೆಂಟ್ ಸ್ಮಾಲ್ ಹಾರ್ಟ್ ಇಸ್ ಸ್ಮಾಲ್ ಕಂಪೇರ್ಡ್ ವಿತ್ ದ ಆರ್ಟ್ರೀಸ್. ಬಿಕಾಸ್ ಆಫ್ ಸ್ಮಾಲ್ ಆರ್ಟ್ರೀಸ್ ದ ಹಾರ್ಟ್ ಬೀಟ್ ಈಸ್ ಮೋರ್. ಸೊ ಟೆಂಪ್ರೇಚರ್ ಈಸ್ ಹೈಯರ್, ಮೋರ್ ಆ್ಯಂಡ್ ಮೋರ್ ವೇರಿಯಬಲ್. ದೆನ್ ಹಂಗರ್ ರಿದಮ್ ಡಸ್ ನಾಟ್ ಡೆವಲಪ್ ಅಂಟಿಲ್ ಸೆವ್ರಲ್ ವೀಕ್ ಆಫ್ಟರ್ ಬರ್ತ್. ದೇರ್ ಫೋರ್ ಹಂಗರ್ ಡಿಮ್ಯಾಂಡ್ಸ್ ಆರ್ ಇರ್ರೆಗ್ಯುಲರ್. ಸೊ ಬಿಕಾಸ್ ಆಫ್ ರಿಫ್ಲೆಕ್ಸಸ್ ಓನ್ಲಿ ಸಮಟೈಮ್ಸ್ ವಿ ಫೀಡ್ ದ ಇನ್ಫೆಂಟ್ಸ್ ಓನ್ಲಿ ಬಿಕಾಸ್ ಆಫ್ ದ ರೂಟಿಂಗ್ ಆ್ಯಂಡ್ ಸಕ್ಕಿಂಗ್ ರಿಫ್ಲೆಕ್ಸ್. ಬಟ್ ಮೋಸ್ಟ್ ಆಫ್ ದ ಟೈಮ್ ದ ಹಂಗರ್ ರಿದಮ್ ಈಸ್ ನಾಟ್ ಡೆವಲಪ್ಡ್ ಫುಲ್ಲಿ ಡ್ಯೂರಿಂಗ್ ದ ಇನ್ಫೆನ್ಸಿ ಪೀರಿಯಡ್. ಬಿಕಾಸ್ ಆಫ್ ದಟ್ ಇರ್ರೆಗ್ಯುಲರ್ ಹಂಗರ್ ಡಿಮ್ಯಾಂಡ್ಸ್ ವಿಲ್ ಬಿ ಸೀನ್. ಸೊ ಎಲಿಮಿನೇಷನ್ ಆಫ್ ವೇಸ್ಟ್ ಪ್ರೊಡಕ್ಟ್ಸ್ ಆಲ್ಸೋ ಬಿಗಿನ್ಸ್ ಫ್ಯೂ ಆಫ್ ಅವರ್ಸ್ ಆಫ್ಟರ್ ದ ಬರ್ತ್. ಆ್ಯಂಡ್ ದ ನಿಯೋನೆಟಲ್ ಸ್ಲೀಪ್ ಈಸ್ ಆಲ್ಸೋ ಬ್ರೋಕನ್ ಬೈ ಶಾರ್ಟ್ ವೇಕಿಂಗ್ ಪೀರಿಯಡ್ಸ್. ಸೊ ಎವ್ರಿ 2-3 hours ದ ಇನ್ಫೆಂಟ್ ವೇಕಪ್ ಆ್ಯಂಡ್ ಅಗೇನ್ ಇಟ್ ವೆಂಟ್ ಟು ಸ್ಲೀಪ್. ಸೊ ಫ್ಯೂವರ್ ಆ್ಯಂಡ್ ಶಾರ್ಟರ್ ವೇಕಿಂಗ್ ಪೀರಿಯಡ್ಸ್ ಡ್ಯೂರಿಂಗ್ ದ ನೈಟ್ ವಿಲ್ ಬಿ ಕಾಮನ್ ದೆನ್ ದ ಡ್ಯೂರಿಂಗ್ ದ ಡೇ. ಸೊ ಬಿಕಾಸ್ ಈ ಒಂದು ಅವಧಿಯಲ್ಲಿ ಒಂದು ಹುಸುಳೆಯ ಅಥವಾ ಮಗುವಿನ ಹೃದಯದ ಬಡಿತ ಸರಿಯಾದ ಸಾಮಾನ್ಯ ರೀತಿಯಲ್ಲಿ ಇರೋದಿಲ್ಲ, ಬಹಳ ವೇಗವಾಗಿರುತ್ತೆ. ಯಾಕೆ ಅಂದರೆ ರಕ್ತದ ಕಪಾಟುಗಳು ಏನಿರುತ್ತಲ್ಲ ಆರ್ಟ್ರೀಸ್ ಅದು ಬಹಳ ಸಣ್ಣದಿರುತ್ತೆ. ಹಾಗಾಗಿ ಅದು ಒಂದು ಕೆಲಸ ಮಾಡಬೇಕಾಗಿತ್ತು ಅಂದರೆ ರಕ್ತದ ಒಂದು ಒತ್ತಡ ಜಾಸ್ತಿ ಇರೋದ್ರಿಂದ ಹಾರ್ಟ್ ಬಿಟ್ಟು ಜಾಸ್ತಿ ಕೇಳಿಸುತ್ತೆ. ಮತ್ತು ದೇಹದ ಉಷ್ಣಾಂಶನೂ ಜಾಸ್ತಿ ಆಗಿರುತ್ತೆ. ಮತ್ತು ಈ ಒಂದು ಹಸಿವಿನ ಅನುಭವಗಳು ಸರಿಯಾದ ರೀತಿಯಲ್ಲಿ ಇರಲ್ಲ, ಇರ್ರೆಗ್ಯುಲರ್ ಆಗಿ ಅಸಂಘಟಿತವಾಗಿರುತ್ತೆ. ಯಾಕೆ ಅಂದರೆ ಮಕ್ಕಳಿಗೆ ಇನ್ನೂ ಆ ಒಂದು ಹಂಗರ್ ರಿದಮ್ಸ್ ಅಥವಾ ಒಂದು ಹಸಿವಿನ ಅನುಭವ ಏನಿರುತ್ತಲ್ಲ ಅದು ಸರಿಯಾಗಿ ರೀತಿಯಲ್ಲಿ ಬೆಳವಣಿಗೆ ಆಗಿರಲ್ಲ. ಮತ್ತು ಮೂತ್ರ ವಿಸರ್ಜನಾಂಗನು ಸರಿಯಾದ ರೀತಿಯಲ್ಲಿ ನಡೀತಾ ಇರಲ್ಲ. ಅದೇ ರೀತಿ ನಿದ್ದೆಯನ್ನು ತೆಗೆದುಕೊಂಡಾಗ ಮಕ್ಕಳು ಪದೇ ಪದೇ ಎಚ್ಚರಗೊಳ್ತಾ ಹೋಗುತ್ತೆ. 2-3 ಗಂಟೆಗೊಂದ್ಸತಿ ಎಚ್ಚರಗೊಳ್ತವೆ ಮತ್ತು ಮಲಗ್ತವೆ. ಮತ್ತು ದೇಹದ ದಿನದಲ್ಲಿ ಜಾಸ್ತಿ ಮಲಗ್ತವೆ. ರಾತ್ರಿ ನಿದ್ದೆ ಕಂಪೇರ್ ಮಾಡಿದ್ರೆ ಮಕ್ಕಳು ದಿನದಲ್ಲಿ ಜಾಸ್ತಿ ಮಲಗಿರ್ತಾರೆ, ರಾತ್ರಿ ಹೊತ್ತು ಹೆಚ್ಚು ಸಮಯದ ಎಚ್ಚರದಿಂದ ಕೂಡಿರ್ತಾರೆ. ಸೊ ನೌ ವಿ ವಿಲ್ ಸಿ ವಾಟ್ ಆರ್ ದ ಆಕ್ಟಿವಿಟೀಸ್ ಆಫ್ ದ ಇನ್ಫೆಂಟ್ಸ್. ಸೊ ಮೂಮೆಂಟ್ಸ್ ಆಫ್ ದ ಬಾಡಿ ಅಪಿಯರ್ಸ್ ಆಸ್ ಸೂನ್ ಆಸ್ ದ ಫೀಟಸ್ ಎಮರ್ಜ್ ಫ್ರಮ್ ದ ಮದರ್ಸ್ ಬಾಡಿ. ಸೊ ವಿ ನೋ ದ್ಯಾಟ್ ಆಫ್ಟರ್ ದ ಬರ್ತ್ ಓನ್ಲಿ ದ ಇನ್ಫೆಂಟ್ ಸ್ಟಾರ್ಟೆಡ್ ಟು ಮೂವ್ ದೇರ್ ಬಾಡಿ. ಸೊ ದ ಮೂಮೆಂಟ್ಸ್ ಆಫ್ ದ ಇನ್ಫೆಂಟ್ ಕ್ಯಾನ್ ಬಿ ಕ್ಲಾಸಿಫೈಡ್ ಇನ್ ಟು 2 categories. ದ ಒನ್ ಈಸ್ ಮಾಸ್ ಆಕ್ಟಿವಿಟಿ ಆ್ಯಂಡ್ ದ ಅನದರ್ ಒನ್ ಈಸ್ ಸ್ಪೆಸಿಫಿಕ್ ಆಕ್ಟಿವಿಟೀಸ್. ಮಾಸ್ ಆಕ್ಟಿವಿಟಿ ಮೀನ್ಸ್ ವಿಚ್ ಆಕರ್ಸ್ ಥ್ರೂ ಔಟ್ ದ ಎಂಟೈರ್ ಬಾಡಿ ವೆನ್ ಎನಿ ಏರಿಯಾ ಆಫ್ ಸ್ಟಿಮ್ಯುಲೇಟೆಡ್ ಥ್ರೂ ದ ಆಕ್ಟಿವಿಟಿ is most pronounced in the stimulated area.
Mass activities means broader activities. Whenever the infant carried out any one activity, it will covers the whole entire body. That is called as mass activity. Specific activities means it involves certain limited areas of the body. For example, reflexes or a definite response to a specific stimuli, which remain unchanged with repetition of the same stimulus and generalized responses. Even though ಮಕ್ಕಳ ಒಂದು ಚಟುವಟಿಕೆಯನ್ನು ನಾವು ಎರಡು ರೀತಿಯಾಗಿ ವಿಂಗಡಿಸ್ತೀವಿ. ಒಂದು ಮಾಸ್ ಆಕ್ಟಿವಿಟಿ ಅಂತ ಅಂತೀವಿ, ಅಂದರೆ ಬಹಳಷ್ಟು ದೇಹದ ಭಾಗ, ಇಡೀ ದೇಹದ ಭಾಗವನ್ನು ಒಳಗೊಂಡಿರುವಂಥ ಒಂದು ಚಟುವಟಿಕೆ ಆದರೆ ಒಂದು ನಿರ್ದಿಷ್ಟ ಚಟುವಟಿಕೆ ಅಂತ ಇರ್ತವೆ. ನಿರ್ದಿಷ್ಟ ಚಟುವಟಿಕೆ ಅಂದಾಗ ದೇಹದ ಕೆಲವು ಅಂಗಗಳು ಅಥವಾ ಕೆಲವು ಭಾಗಗಳು ಮಾತ್ರ ಆ ಚಟುವಟಿಕೆಯಲ್ಲಿ ಚಟುವಟಿಕೆಯಿಂದ ಕೂಡಿರ್ತಾವೆ. ಅದನ್ನು ಒಂದು ಪ್ರತಿವರ್ತ್ಯಗಳಲ್ಲಿ ನೋಡ್ಬೋದು. ಎಲ್ಲಾನೂ ದೇಹದ ಭಾಗಗಳು ಇನ್ವಾಲ್ವ್ ಆಗಿರಲ್ಲ, ಯಾವುದು ಅವಶ್ಯಕತೆ ಇದೆ ಅದು ಮಾತ್ರ ರಿಪೀಟ್ ಆಗಿ ಮೂಮೆಂಟ್ಸ್ ಮಾಡ್ತಾ ಇರುತ್ತೆ ಅಥವಾ ಪದೇ ಪದೇ ಚಲನೆಯಲ್ಲಿ ಕೂಡಿರ್ತಾವೆ. ಮಾಸ್ ಆಕ್ಟಿವಿಟಿ ಅಂದರೆ ಪೂರ್ತಿ ಮಗುವಿನ ಪೂರ್ತಿ ದೇಹದ ಒಂದು ಚಟುವಟಿಕೆಗೆ ನಾವು ಮಾಸ್ ಆಕ್ಟಿವಿಟಿ ಅಥವಾ ಮಾಸ್ ಚಲನೆ ಒಂದು ಚಲನ ಅಥವಾ ಚಟುವಟಿಕೆ ಅಂತ ಹೇಳ್ತೀವಿ. Then the other one is vocalization of infant. The vocalization of newborn infant can be divided into two categories, crying and explosive sound. As we know, the vocalization or the voice of the infant will not start, or the infant does not do any voice soon after the birth. The only two voices are, the one is crying and another one is explosive sound. Crying soon after the birth, the infant starts to cry and show variables in pitch, intensity and continuity depending upon the need of the infant. The cry will be distinguished. So the mother can look find out which type of cry, why infant is crying, whether it is hungry or some discomfort is there or some irritation will be there. With the cry of the infant, she can find out which sort of cry means what. So then another one is explosive sound. Explosive sounds, in addition to crying, the infant occasionally makes explosive sounds similar to a heavy breathing. These are not regular ones. Sometimes the infant makes sounds that are uttered without any meaning or intent and occur purely by chance whenever the vocal muscles contracts. These are called as coos or gruggles or grunts. These shabdagala vandu utpattiyana nodidaga makkalu kelavu eradu reetiya shabdagalanna matra athava ಎರಡು ರೀತಿಯ ಒಂದು ಧ್ವನಿಗಳನ್ನು ಮಾತ್ರ ಉತ್ಪತ್ತಿ ಮಾಡೋಕ್ಕೆ ಸಾಧ್ಯ ಇದೆ. ಒಂದು ಅಳುವುದು ಮತ್ತು ಇನ್ನೊಂದು ಯಾವ ಒಂದು ರೀತಿಯ ಒಂದು ಜೋರಾಗಿ ಶಬ್ದ ಮಾಡುವಂಥದ್ದು ಇರ್ಬೋದು. ಸೊ ಇವೆರಡು ಯಾವಾಗ ಅಂದರೆ ಹುಟ್ಟಿದ ಕೂಡಲೇ ಮಗು ಅಳುವು ಒಂದು ಶುರು ಮಾಡುತ್ತೆ. ಸೊ ಅದು ಅಳುವು ಮಕ್ಕಳ ಬೇರೆ ಬೇರೆ ರೀತಿಯಲ್ಲಿ ನಡೀತಾ ಇರೋದು, ಅಂದರೆ ಮಕ್ಕಳು ಯಾವುದು ಕಳ್ತಾ ಇದ್ದಾರೆ ಅದರ ಮೇಲೆ ಆ ಅಳುವಿನ ಒಂದು ತೀವ್ರತೆ ಇರ್ಬೋದು, ಅಥವಾ ಅಳುವಿನ ಒಂದು ನಿರಂತರವಾಗಿ ಅಳ್ತಾ ಇದೇನಾ, ಬಿಟ್ಟು ಅಳ್ತಾ ಇದೇನಾ, ಅಥವಾ ಅದು ಜೋರಾಗಿ ಅಳ್ತಾ ಇದೇನಾ, ಕಡಿಮೆ ಅಳ್ತಾ ಇದೇನಾ ಅನ್ನೋದನ್ನು ನಾವು ಗುರುತಿಸ್ಬೋದು. ತಾಯಿಗೆ ಗೊತ್ತಾಗುತ್ತೆ ಅದು ಯಾಕೆ ಅಳ್ತಾ ಇದೆ, ಹಸಿವಿಂದನೋ, ಯಾವುದಾದ್ರೂ ಒಂದು ಆರಾಮವಿಲ್ಲದಿರುವಿಕೆಯಿಂದನೋ, ಅಥವಾ ಏನಾದರೂ ನೀಡ್ ಫುಲ್ಫಿಲ್ಮೆಂಟ್ಗೋ ಏನು ಅನ್ನೋದನ್ನು ತಾಯಿ ಗುರುತಿಸ್ಬೋದು. ಮತ್ತು ಇನ್ನೊಂದು ಒಂದು ರೀತಿಯ ಶಬ್ದಗಳು ಮಾಡ್ತಾವೆ ಮಕ್ಕಳು ಅವು ಮಲಗಿದಾಗ, ಅಥವಾ ಹೆವಿ ಜಾಸ್ತಿ ಜೋರಾಗಿ ಉಸಿರಾಟ ಮಾಡಬೇಕಾದಾಗ ಅದರದ್ದು ಒಂದು ಧ್ವನಿ ಸ್ನಾಯುಗಳಿಂದ ಧ್ವನಿ ಸ್ನಾಯುಗಳು ಹಿಗ್ಗುವುದರಿಂದ ಒಂದು ರೀತಿ ಶಬ್ದಗಳು ಬರುತ್ತೆ. ಅದನ್ನು ನಾವು ಶಬ್ದಗಳಿಂದ ಅದಕ್ಕೆ ವಿಚಿತ್ರವಾದ ಶಬ್ದಗಳು ಕೇಳಿಸುತ್ತೆ, ಅದನ್ನು ನಾವು ಕೂಸ್ ಮತ್ತು ಗರ್ಗಲ್ಸ್ ಅಂತ ಹೇಳ್ತೀವಿ. ದೆನ್ ಅನದರ್ ಇಮೋಷನ್ಸ್ ಆಫ್ ದ ನ್ಯೂ ಬಾರ್ನ್. ಸೊ ಇನ್ಫ್ಯಾಂಟ್ ಶೋಸ್ ಓನ್ಲಿ ಫ್ಯೂ ಟೈಪ್ಸ್ ಆಫ್ ಎಮೋಷನ್ಸ್, ದಟ್ ಈಸ್ ಪ್ಲೆಸೆಂಟ್ನೆಸ್ ಆರ್ ಅನ್ಪ್ಲೆಸೆಂಟ್ನೆಸ್ ಮೋಸ್ಟ್ ಆಫ್ ದ ಟೈಮ್. ಮೀನ್ಸ್ ದ ಇನ್ಫ್ಯಾಂಟ್ ಕ್ಯಾನ್ ಶೋ ದ ಡಿಲೈಟ್ಫುಲ್ ಎಮೋಷನ್ ಆ್ಯಂಡ್ ಡಿಸ್ಕಸ್ಟ್. ಇಫ್ ಇಟ್ ಈಸ್ ಹ್ಯಾಪಿ ವಿತ್ ಅವರ್ ಎನ್ವೈರನ್ಮೆಂಟ್ ಆರ್ ಇಫ್ ಇಟ್ ಇಸ್ ಅಡ್ಜಸ್ಟೆಡ್ ವಿತ್ ಎನ್ವೈರನ್ಮೆಂಟ್ ಶೋಸ್ ದ ಡಿಲೈಟ್. ಇಫ್ ಇಟ್ ಈಸ್ ನಾಟ್ ಹ್ಯಾಪಿ ವಿತ್ ದಟ್ ಆರ್ ಇಫ್ ಇಟ್ ಶೋಸ್ ಸಮ್ ಡಿಸ್ಕಂಫರ್ಟ್, ಇಟ್ ವಿಲ್ ಶೋ ದ ಡಿಸ್ಕಸ್ಟ್ ವಿತ್ ಕ್ರೈಯಿಂಗ್, ಮೇಕಿಂಗ್ ಕ್ರೈಯಿಂಗ್ ಆರ್ ಮೇಕಿಂಗ್ ಸಮ್ body movements. So whatever the stimulus, the resultant emotion is intense and sudden. So we can't expect which type of emotion children infant is showing. Sometimes suddenly it starts to cry without any specific reason. That means emotions are sudden and intense in infant.
ಒಂದು ಮಗುವಿನ ಒಂದು ಸಂವೇದನೆಗಳನ್ನು ನಾವು ತಗೊಂಡಾಗ ಸಂವೇಗಾತ್ಮಕ ಬೆಳವಣಿಗೆ ಮಕ್ಕಳಲ್ಲಿ ಇನ್ನೂ ಸರಿಯಾದ ರೀತಿಯಲ್ಲಿ ಆಗಿರಲ್ಲ. ಬಹಳ ಕಡಿಮೆ ರೀತಿಯ ಸಂವೇಗಗಳನ್ನು ಮಕ್ಕಳು ಪ್ರಕಟ ಮಾಡ್ತಾರೆ. ಒಂದು ಅದು ಏನೋ ಏನೋ ಆರಾಮವಾಗಿರೋದೇನ ಅಥವಾ ಇಲ್ಲ, ಅಥವಾ ಅಂದರೆ ಯಾವುದಾದ್ರು ವಿಷಯ ಅದರಲ್ಲಿ ತೊಂದರೆ ಉಂಟಾಗ್ತಾ ಇದೆಯಾ ಅದು ಮಗುವಿಗೆ ಆರೋಗ್ಯ ಒಂದು ಹೊಂದಾಣಿಕೆಗೆ, ಅಥವಾ ಮಗು ಸಂತೋಷವಾಗಿದೆಯಾ ಅನ್ನೋದು, ಎರಡು ಮಾತ್ರ ಸಂವೇಗಗಳನ್ನು ನಾವು ನೋಡ್ತೀವಿ. ಮಗುವಿನ ಪರಿಸರಕ್ಕೆ ಹೊಂದಾಣಿಕೆ ಆಯಿತು ಅಂದಾಗ ಅದು ಒಂದು ಖುಷಿಯ ಒಂದು ಸಂವೇದನೆಯನ್ನು ಅಥವಾ ಸಂವೇಗವನ್ನು ವ್ಯಕ್ತಪಡಿಸುತ್ತೆ. ಅದೇ ರೀತಿ ಮಗುಗೆ ಯಾವುದಾದ್ರೂ ಒಂದು ಕಿರಿಕಿರಿ ಆಗ್ತಾ ಇತ್ತು, ಹಸಿವಾಗಿತ್ತು, ಅಥವಾ ಏನಾದರೂ ಒಂದು ಅಹಿತಕರ ಅನುಭವ ಆಗ್ತಾ ಇತ್ತು ಅಂದಾಗ ಏನಾಗುತ್ತೆ, ಮಗು ಅಳುವುದರ ಮುಖಾಂತರ ತನ್ನ ಒಂದು ಸಂವೇಗವನ್ನು ವ್ಯಕ್ತಪಡಿಸುತ್ತೆ. ಬಟ್ ಯಾವುದೇ ರೀತಿಯ ಸಂವೇಗ ಇರಲಿ ಅಥವಾ ಯಾವುದೇ ರೀತಿಯ ಪ್ರಚೋದನೆ ಕೊಡಲಿ, ಅದಕ್ಕೆ ತೋರುವಂಥ ಸಂವೇಗ ಬಹಳ ತೀವ್ರವಾಗಿ ಮತ್ತು ಬಹಳ ವೇಗವಾಗಿ ಮಕ್ಕಳು ಸಂವೇದನೆಯನ್ನು ತೋರಿಸ್ತಾರೆ. ಸೊ